ಶಿವನೇ ಭವಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಶಿವನೇ ಭವಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಮಹಾದೇವನ ವಿಶ್ವವಿಧಾತನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಹಾರಿ ಭಕ್ತರಾಧಾರಿ ಮಹಾದೇವನ ವಿಶ್ವವಿಧಾತನ ಸ್ಮರಣೆಯೇ ಆನಂದಕಾರಿ ಭವತಾಪಹಾರಿ ಭಕ್ತರಾಧಾರಿ ಶಂಕರಾನಿನ ಪಾದ ಕಮಲ ವಿಮಲ ಶಂಕರಾನಿನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ಕಂಗಳ ಶರಣಸ್ಥಳ ಗಜ ಚರ್ಮಾಂಬರನೆ ಶಿವನೇ ಭವಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಧರೆ ಗಂಗಾಧರನೆ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರೆಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರು ಆ ಸುರ ಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮಾರುತ್ತಿರುವುದು ಮಹಾದೇವ. ಅದನ್ನು ಹೇಳಬಾರದು, ನಿಧಾನಿಸು, ಅದನ್ನು ವಿಚಾರಿಸು ನಂದೀಶ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮಪತ್ನಿಯು, ಕೇಳಿದರೆ ಮನ ಮರುಗುವುದು ತಾಯಿ ನಿಮಗೆ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖ ಕಾಂತಿ ಕಾರಣವಾಗಿರುವುದು. ಮರೆಮಾಚಬೇಡ, ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿಯ ಅಂದವಾದ ಅರಸನ ಮುಖವು ಕಾಂತಿಗುಂದಿದೆ ಅಂದರೇನು ತಾಯಿ? ಋಷಭೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು, ಅದೇನೆಂದು ಬೇಗನೆ ಹೇಳು. ದೇವಿ, ಸೂರ್ಯ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಕಿದೊಡನೆ ತಾವರಿಗೆ ಭಂಗವೇ? ನಿಧಾನಿಸು ನಂದೀಶ್ವರ, ನಿಧಾನಿಸು. ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಅದು ಕಾಲಾಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರು, ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ, ಬಲಹೀನರಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ. ಮಧುಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ, ಹಸಿವು ಬಾಯಾರಿಕೆಯಿಂದ ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಮದಮುಖರಿಗೆ ಪುಣ್ಯ ಸತ್ರೆಯಾಗುವು ಮನೆಯಾಯಿತು. ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುವುದು ಸತಿ, ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವಿಯಾ? ದೇವಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತನ್ನ ತಂದೆಯಾದ ದಕ್ಷ ಬ್ರಹ್ಮನ ಮನೆಯಲ್ಲಿ ನಡೆಯುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದರಲ್ಲಿ ಮಹೇಶ್ವರ ಕಾರ್ಯಾರ್ಥಿತವಾಗಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರುವನು ಅಪ್ಪಣೆಯಾಗಬೇಕು. ಸುಖಿಸು, ಸುಖವಾಗಿ ಶಿವಗಣಾಧೀಶ್ವರನು ಸೇರಿ
ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಅಪ್ಪಣೆ. ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷನಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡಲು ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನ ತಂದೆ ದಕ್ಷ ದೇವ, ಆತನ ಮಗಳು ನಾನಲ್ಲವೇ ಶಂಕರ? ಹದಾರಿಗೆ ತಿಳಿದಿರುವುದು ನೀನು ದಕ್ಷ ದೇವನ ಮಗಳೆಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯನ್ನು ನೋಡಿದ ಮೇಲೆ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೇ ಉತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ಕರೆಯುತ್ತಿದ್ದನ ಆ ನಿನ್ನ ತಂದೆ ದಕ್ಷ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ಆ ನಿನ್ನ ತಂದೆ ದಕ್ಷ ದೇವನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು ರಾಜೇಶ್ವರಿ, ಹೌದು. ಆದರೆ ಆ ನಿಮ್ಮ ತಂದೆಯು ಅವನೊಬ್ಬ ರಾಜಸದ ಅಹಂಕಾರಿ. ಕಾಡಿನಲ್ಲಿರುವ ದೃಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಉತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗೆ ಉಂಟು ಶಾಂತಿ. ಆದರೆ ಆ ನಿಮ್ಮ ತಂದೆ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲಿ ಶಾಂತಿಯಿಂದ ಮಾತನಾಡುತ್ತಿರುವಿರಿ. ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡುವೆ ಮಹಾದೇವಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈ ಬಿಡಿ ಗೀತೆಯು ನನ್ನ ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತುಗಡಿ ಎಳೆಯುತ್ತಿರುವ ಕಾಲಾವಶ. ಅವಕಾಶವಾದರೆ ತಂದೆ ಮನೆ ಎಂದರೆ ಚಿಕ್ಕಂದು ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು ಸ್ವಾಮಿ. ಹಠ ಬೇಡ ಸತಿ, ಹಠ ಬೇಡ. ನಮ್ಮಲ್ಲಿನ ವಿರೋಧವು ಆ ನಿಮ್ಮ ತಂದೆ ದಕ್ಷ ದೇವನಿಗೆ ಅಪಹಾರವಾಗಿ ತೋರುವುದು. ತಾನೇ ಹಾಕಿರುವ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ಮೃತ ವೈರತ್ವ ಗಳಿಸಿರುವನ ಆ ನಿನ್ನ ತಂದೆ ದಕ್ಷ. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆವಿಗೂ ನಿನ್ನ ಮನ ನೋಯುವುದೆಂದು ನಿಧಾನಿಸಿದೆ ಕೇಳು. ನಿನ್ನೆಯ ಸತ್ರಯಾಗದ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷನಿಗೆ. ಏನು ಮನ ಬದಲಾಯಿತು? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೆ ಆ ನಿನ್ನ ತಂದೆ ದಕ್ಷ ದೇವ ಬಹಳ ವಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ನಿಮ್ಮ ತಂದೆಯ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತುಗಟ್ಟಿ ನಿಷ್ಠೂರದ ನಿರರ್ಥಕವಾದ ಆ ಚಂದ್ರಕವಾದ ವೈರತ್ವದ ಮಾತುಗಳನ್ನಾಡಿದನು. ತಂದೆ ಮಾತಿಗೆ ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನುಳಲು ಆ ಭವ್ಯ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದುಕ್ಕುವ ಸಮಿತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವ ಮಂತ್ರಗಳ ಸುನಂದಕ್ಕೆ ಆ ನಿಮ್ಮ ತಂದೆ ದಕ್ಷ ದೇವನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ಉಕ್ತಿ ಬರುತ್ತದೆ. ಆ ಮಂಗಳನಾದವು ಮರೆ ಮಾಚಿತ್ತು. ಸತಿ, ಭೃಗು ಅಲ್ಲದೆ ಮತ್ತಾರು ಮಾತನಾಡಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಎಂತ ಅನಿವಾರ್ಯ ಒಂದು ಸಂಸಾರದಲ್ಲಿ ಇಷ್ಟೂ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಸತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ಆ ನಿಮ್ಮ ತಂದೆ ದಕ್ಷ ದೇವನ ಮಾತೆಂಬ ಹರಿತವಾದ ಅಲಗು ನನ್ನೊಳಲನ್ನು ತಾಗಿ
ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ದಗ್ಗನೆ ಉರಿಯುತ್ತಿರುವುದು ದೇವಿ, ದಗ್ಗನೆ ಉರಿಯುತ್ತಿರುವುದು. ಅದನ್ನು ತಿಳಿದ ನಿನ್ನ ತಂದೆ ದಕ್ಷ ದೇವನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡುವನು. ಮಾರಣ ಮಹಾಯಜ್ಞ ಮಾಡುವವರಾರು ಕರ್ಮದ ಅನುಬಂಧದ ವಜ್ರ ರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮಾನುಬಂಧಿತರು ಬುಗಿ ಬುಗಿ ನೆತ್ತು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ ಮಾಡುವವರಾರು ನಾನಲ್ಲವೇ? ಅದನ್ನು ತಿಳಿದಿದ್ದರೂ ವಿವೇಕರಹಿತನಾದನ ಆ ನಿನ್ನ ತಂದೆ ದಕ್ಷ. ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ ಸ್ವಾಮಿ. ಸತಿ, ಆ ನಿನ್ನ ತಂದೆ ದಕ್ಷನಿಗೆ ನಿನ್ನ ಮಾತು ಹಿತವಾಗಿ ತೋರುವುದಿಲ್ಲ. ಆದ್ದರಿಂದ ನೀನು ಅಲ್ಲಿಗೆ ಹೋದರೆ ನಿನಗೆ ಖಂಡಿತವಾಗಿಯೂ ಹಾನಿ ತಪ್ಪದು. ಸ್ವಾಮಿ, ತಂದೆ ನಿರಾಕರಿಸಿರೇನು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನೆದಾಸೆಯ ಶಿವನೇ ನೀನೊಲ್ಲೆಯ. ಭಾವ ಎನ್ನ ಜೀವ ನೀನೆ ಓ ದೇವ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಪ್ರಾಣೇಶ್ವರ, ಸುರರೆಲ್ಲ ಸಾಗುತ್ತಿಗರೈ ಗಾನ ಮೇಳದಲ್ಲಿ ಹೃದಯ ಕಲಂಗುತ್ತಿದೆ ಎನ್ನ ಕರೆಯಲ್ಲಿ ಮಂತ್ರಘೋಷದಲ್ಲಿ ಸಂತಸ ಎದೆಯಲ್ಲಿ ಸಂಭ್ರಮ ದಯಾಮಯನಾದ ಶಂಕರ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನ್ಯ ಮನದಾಸಿನ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಸತಿ ಎಚ್ಚರ.
ಹಾನಿ ಬರುವುದೆಂದು ಮಾತನಾಡಿಕೊಳ್ಳುತ್ತಿರುವನೇ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವರಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳ್ತಿರುವೆಯಾ? ಕೈ ಸನ್ನೆ ಕೈಲಾಸ ಇರಲಿ. ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನೀಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ನಂದೀಶ್ವರ ಅನಾದಿ ಭಕ್ತ ಭೃಂಗಿಗಳ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶ್ವರ ಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ, ಪ್ರಾಣೇಶ್ವರ, ಹಾಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ ಪತಿಯ ದುರ್ಗಾಯೇ ಸ್ವಾಹ.
ತಂದೆಯೇ ಅಲ್ಲ. ನೀನು ನನ್ನ ಮಗಳೇ ಅಲ್ಲ. ಸ್ಥಿರವಿಲ್ಲ. ದಕ್ಷ, ನೀನು ಮಾಡ್ತಿರೋ ಯಜ್ಞಶಾಲೆ ಅಲಂಕರಿಸ ಋಷಿಗಳಿಗೆ, ವಿಷ್ಣು ಮಲ್ಲ ದೇವತೆಗಳಿಗೆ, ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಕರದಿಸಿರುವ ಕರದಿಸಿರುವ ಚೇತಿ ಅರನಾಂತುಗಳರಿಗುವ ಕರದಿಸಿರುವ ಚೇತಿ ತಳ ತೊಳಿಬೇಕಂತದೆ ತಳ ತೊಳಿಬೇಕಂತದೆ ಬಿಗಂತ ಸಿಗುವ ಕರದಿಸಿರುವ ಚೇತಿ ವಿಧ ಭಯದಳು ಹೃದಯದ ಮದವ ಮಗದಿ ಜಯಿಸುವೆ ಶಿವಕುಲವ ವಿಧ ಭಯದಳು ಹೃದಯದ ಮದವ ಮಗದಿ ಜಯಿಸುವೆ ಶಿವಕುಲವ ಕಠೋರ ಹೃದಯ ಭೇದಿಸುವೆ ಕಠೋರ ಹೃದಯ ಭೇದಿಸುವೆ ಕಠಿಣಗಳ ದಿಟ್ಟಂದದಲ್ಲಿ ಅಡ್ಡಂದವರ ಪೇ ಕರದಿಸಿರವ ಚಿರವ ಚೇತಿಪೆ ಯಜ್ಞಕ್ಕೆ ಸತಿ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ದೇವನಲ್ಲವೇ ನೀನು ಎಚ್ಚರಿಕೆ ಮನ್ನಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹ ಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ಯಾವ ಮಹಾವೀರನು ತನ್ನ ಧರ್ಮವನ್ನು ತಾರ್ಷಕಪಡಿಸಬೇಕೆಂದು ಒಂದು ದುರಂತ ನಕ್ಷೆಯನ್ನು ನಡೆಸುವನು, ಅದೊಂದು ಶಾಂತಿ ಪ್ರಭಾವ ತನಕ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಗಣವಂತ ನಿಲ್ಲು ಗೌರಿ ಗಣವಂತ ನಿಲ್ಲು ಗೌರಿ ಕೊಲ್ಲ ಶಿವನ ಗೌರಿ ಕೊಲ್ಲ ಶಿವನ ಗೌರಿ ತೀರನೆನ್ನೋಳು ಸಾರುತ್ತ ಬರುವ ಭೂತೇಶನನ್ನು ಸಾರುತ್ತ ಬರುವ ಭೂತೇಶನನ್ನು ಗೌರಿ ಗಣವಂತು ನಿಲ್ಲು ಗಾನ ಚಂಚಲೆ ಗಾನ ಚಂಚಲೆ ಗಾನ ಚಂಚಲೆ ದಕ್ಷ ಗಣವಲ್ಲ ನಿನದು ಘೋರ ಪಾತಕ ದಕ್ಷ ಗಣವಲ್ಲ ನಿನದು ಘೋರ ಪಾತಕ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೇ ಪದ್ಮಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಕನ್ನವನ್ನು ಬಲ್ಲದೆ ಅವನೇನು ಬಲ್ಲ ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವನು ಅಭಿಮಾನವನ್ನು ಸಿಗಿಟ್ಟಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ಆ ನನ್ನ ಪರಶಿವನು ಯಾವ ಶಿವ ಎಂದಡಕ್ಷರವನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕೊಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರಳಾಗು. ನಿನ್ನ ಪತಿಯ ಪರಶಿವನ ಸಂಮಿತ್ತುಗಳೇ ಇದಕ್ಕೆ ಅವಿರ್ಭಾಗ. ಅವನನ್ನು ಬಟ್ಟಿರುವ
ಅಷ್ಟಮಹಾಕಾಂಡಿಗಳು ಇದಕ್ಕೆ ಆವಿರ್ಭಾಗ. ಯಜ್ಞವನ್ನು ನೋಡು ಗೌರಿ, ಯಜ್ಞವನ್ನು ನೋಡು. ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಪಾಷಾಣದೇನೆ, ಪಾತಾಳ ಸರ್ಪದಂತ ಮುಸುಗುಟ್ಟ ಬೇಡ, ಬೇಡ. ಮತ್ತೆ ನಿಂದನೆ ಮಾಡಿದ ಘಾತ, ಮಾಡುವ ದ್ರೋಹಿ. ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದ್ರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ಅಪರಾಧವನು ಮನ್ನಿಸುವುದೇವಾ, ಸಹಿಸಲಾರೆನೆ ಅಪಮಾನವ, ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ, ಮೊರೆಗೆ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನನ ಅಪ್ಪಗೆ ಒಲಿದ ರುಂಡಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನನ ಅಪ್ಪಗೆ ಒಲಿದ ರುಂಡಮಾಲಧರನೇ. ಭಕ್ತ ಮಾನವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಮಾನವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ಕಾಣಿ ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋರು, ಸತ್ಯವೇ ಜಗ ಮುಳಗಲೆಂದು. ಶಿವನಿಲ್ಲ ಏನಿಲ್ಲವೆಂದು, ಓ ಜಗದಿ ಶಿವನಿರುವನೆಂದು. ಶಿವನಿಲ್ಲ ಏನಿಲ್ಲವೆಂದು. ಪರಮೇಶ್ವರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ಓದಳಕೆ ಸತಿ ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ಅದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ತಂದೆ ಪ್ರಮಾದವಾಯಿತು. ಏನು ಪರಿಭವ ಆಯ್ತೆ ನಮ್ಮ ಶಿವಶರಣರಿಗೆ?
ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತಿಯೋ ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ ದಕ್ಷ ಯಜ್ಞ ಕಾರ್ಯದಲ್ಲಿ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿದನ ಆ ದಕ್ಷ. ಜೈ ವೀರಭದ್ರ, ಜೈ ಶಿವಶಂಕರ. ಜೈ ಜೈ ದೇವಾ ವರಸುತ ಜನ ಪಿತನ ನಾನು ಜೈ ಜೈ ದೇವಾ ವರಸುತ ಜನ ಪಿತನ ನಾನು ಪರಸುವ ಭಜನ. ಜಯಿಸುವ ನಾನು ಮದ ಮೊಕರ, ಜಯಿಸುವ ನಾನು ಮದ ಮೊಕರ, ವರದಲ್ಲಿ ಬೇಡುವ ಶಿವನನುಗ್ರ. ಜಯಿಸುವ ನಾನು ಮದ ಮೊಕರ, ವರದಲ್ಲಿ ಬೇಡುವ ಶಿವನನುಗ್ರ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಚದುಯುವೆನು ಸರಬರ ಕಲಿಸುವೆನು. ಜೈ ಜೈ ದೇವ ವರಸುತರ ಪಿತನ ನಾನು ಪರಸಿದ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಅಪ್ಪಣೆ ಏನು? ವೀರಭದ್ರ ಕುಮಾರ, ವಜ್ರವಂದದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಪರಮೇಶ್ವರ, ನನಗಿರುವ ಮಹಾತ್ಮದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಳನ್ನು ತರ ಭಯವಿಲ್ಲ ಈ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ನನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಗೂಟ ಭಾಗದಿಂದ ಜನ್ಮವೆತ್ತಿ ದಿವ್ಯ ಕನಕಾಲ ನೆಲದಲ್ಲಿ ನಿಂತು ಭಯ ಹಿನ್ನಲ್ಲಿಂದ ಬಂದು ಬಾ ಪರಮೇಶ್ವರ. ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷ ಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಮೊರೆದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ತಗ್ಗಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿ ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುತ್ತಿರುವ ನಿನ್ನ ಅರುಣರೇಖೆಯ ಕಂಗಳ ಕಾಂತಿಯನ್ನು ಅಭಯವನ್ನು ಕೊಡು ಪರಮೇಶ್ವರ. ಜಡೆಯಲ್ಲಿ ಬ್ರಹ್ಮಾಂಡ ಕೋಟಿಗಳು. ಈ ವೀರಭದ್ರನ ನೋಟಕ್ಕೆ ಆ ಮಹೇಂದ್ರನು ಐರಾವತ ಮೇಲೆ ತಚಗೆಟ್ಟು ಸಂಚರಿಸಲಿ. ಶಬ್ದನಾಗು ವೀರೇಶ. ಕುಂಬಾರನ ಕೋಲಾರದಲ್ಲಿ ಶೋಭಿತವಾದ ಅನೇಕ ಕೊಂಬೆಗಳು ಆವಿಗೆಯಿಂದ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಬಂದಿದ್ದ ದುರ್ಭೇದ ಶಿವಶಕ್ತಿಯರಲ್ಲಿ ಮರಣದ ಮುಕ್ತಿಯನ್ನು ಬಯಸುವ ಆ ಮದ ಮತ್ತೆ ನಾನು. ನಿನ್ನ ಪರಾಕ್ರಮದಲ್ಲಿ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವರ ಮಾಲಿನವಾದ ಆತ್ಮರಕ್ತವನ್ನು ಡಾಕಿ ನೀರಿಗೆ ಎರಿಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತರಣತೆಯ ಮೊದಲಾದ ಭಯಂಕರವಾದ ನರಕ ಕೋಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಂದನನ್ನು ದಕ್ಷಾಪತಿ ಎಂದು ಕರೆಯುವರು. ಏನು ದಕ್ಷನ ಅಂತ ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳೆಯಬಾರದು ವೀರೇಶ. ಅವನವರು ಅಪ್ರತಿಮ ಬಲ್ಲಿಗನಾದ ಭೃಗು ಋಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿದನು. ಆ ಮಹಾಯಜ್ಞ ಅವಾಗಲೇ ವಿನಾಶಕ್ಕೆ ಹೋಗಲು ಅಭಯವನ್ನು ಕೊಡು ಪರಮೇಶ್ವರ. ವಿಜಯ್ ಭವ ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಪಡೆದೇವ. ದಕ್ಷ ಶಿರವ ದಕ್ಷ ಇಂದ ಇದು ಬಿಡಿದು ಮೆರೆಯುವೆ. ದಕ್ಷ ಶಿರವ ದಕ್ಷ ಇಂದ ಇದು ಬಿಡಿದು ಮೆರೆಯುವೆ. ಮೆರೆಯುವೆನ್ ಪದಗಳ ತರಿದು ಹಿಡಿದು ಮೆರೆಯುವೆ. ದಕ್ಷ ಶಿರವ ದಕ್ಷ ಇಂದ ತರಿದು ಹಿಡಿದು ಮೆರೆಯುವೆ. ಮೆರೆಯುವೆನ್ ಪದಗಳ ಹರಿದು ಹಿಡಿದು ಮೆರೆಯುವೆ. ದಕ್ಷಿಸದೆ ಪೆರವೇಗ್ನ ಶಾಲೆಯನ್ನು ಬಂಧಿಸಿ. ದಕ್ಷಿಸದೆ ಪೆರವೇಗ್ನ ಶಾಲೆಯನ್ನು ಬಂಧಿಸಿ. ಮೆರೆಯುವೆನ್ ಫಲಗಳ ಕರಿದು ಹಿಡಿದು ಕೆರೆಯುವೆ. ಕರಿದು ಹಿಡಿದು ಕೆರೆಯುವೆ. ಕರಿದು ಹಿಡಿದು ಕೆರೆಯುವೆ. ಜೈ ಶಿವಶಂಕರ. ನಿಲ್ಲು ಕುಮಾರ, ನಿನ್ನನ್ನು ನೋಡಿದ್ರೆ
ನಿನ್ನನ್ನು ನೋಡಿದ್ರೆ ಹಸುಳೆ ಅಂತ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೇಕೆ ಸವಿಬೇಕಾದ ವಿಚಾರ? ಸಾಕು, ಬಾಯಿ ಮುಚ್ಚು. ತಸ್ತಕ, ಯಾವ ನಿಷ್ಠುರವಾದ ಮಾತು ನಿನ್ನದು? ನಿಷ್ಠುರವೇನು ದಕ್ಷ ಬ್ರಹ್ಮ? ನನ್ನ ತಾಯಿಯ ಗೌರಿಯು, ನನ್ನ ತಂದೆಯ ಪರಮೇಶ್ವರನು, ಇವರು ನಿಲ್ಲಾಸವಾಗಿ ಯಜ್ಞವಿನಾಶಕ್ಕೆ ಬಂದರೂ ಸಂಶಯವೇನು? ತಾಯಿಯು ಸಮಾಧಿಯಲ್ಲಿ ಸತ್ತಳು, ತಂದೆಯು ಸಮಾಧಿ ಸೇರಿದರು. ಶಿವಭಕ್ತರಲ್ಲಿ ಅಜ್ಞಾನವನ್ನು ಕಲ್ಪಿಸುವ ಅಜ್ಞಾನಿ. ಸಾಕು. ದಕ್ಷದೇವ, ಮರವನ್ನು ತರಿದು ರೆಮ್ಮೆ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ವಿವೇಕನಾಗಬೇಡ. ನಂದೇಶ್ವರ, ನಿನ್ನವನ್ನು ಯಜ್ಞಮನಿ ಭೂಮಿಗೆ ಆವಿರ್ಭಾವವನ್ನು ಮಾಡಿರುವನು. ಸಾಕು, ಬಾಯಿ ಮುಚ್ಚು. ಮೃತ್ಯುಂಜಯನ ಭಕ್ತರೊಡನೆ ಅಮಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡುವ ಇದೋ ನಿನ್ನ ದಂತಡೆ ತಕ್ಕ ಪ್ರಾಯಶ್ಚಿತ್ತ. ವಿಘಾತ ದಕ್ಷ ಬ್ರಹ್ಮ, ಈ ವೀರಸರ ಕೋಪಾಗ್ನಿಗೆ ಹೆಸರಾದಂತ ನಿಲ್ಲು, ನಿಲ್ಲು, ನಿಲ್ಲು. ಪರಮೇಶ್ವರ, ಪತ್ರಸೇನಾಗೋ. ನಿನ್ನ ಸಾಹಸಕ್ಕೆ ಮೆಚ್ಚಿದೆನು ಬ್ರಹ್ಮದೇವ. ನಂದೀಶ್ವರ, ಈ ದಕ್ಷ ಬ್ರಹ್ಮನ ಮುಖಕ್ಕೆ ಮೇಷದ ಶಿರಸನ್ನು ಸ್ಥಾಪಿಸು. ಏ ಜಗದೀಶ್ವರ, ನಾವು ಅನೇಕ ತಪ್ಪುಗಳನ್ನು ಮಾಡಿದ ಮನ್ನಿಸಿ ಕಾಪಾಡಬೇಕೆಂದು ಬೇಡುವ ಪರಮಾತ್ಮ. ಶಿವ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ, ನೀವೆಲ್ಲರೂ ಸುಖಿಯಾಗಿ. ಏ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನನ್ನ ಅನೇಕ ಪ್ರಾಣವನ್ನು ಮನ್ನಿಸಿ ಕಾಪಾಡಬೇಕು ಎಂದು ಬೇಡುವೆನು. ಶಿವೋಹಂ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಸದಾ ನಿರ್ವಿಕಾರ ಭವವೇದ ಸಾರ, ಸದಾ ನಿರ್ವಿಕಾರ. ನಮೋ ಲೋಕಪಾಲ, ನಮೋ ನಾದಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ, ಕಾಶಿ ವಿಶ್ವನಾಥ ದಯ ಸಿಂಧುದಾತ. ಕಾಶಿ ವಿಶ್ವನಾಥ ದಯ ಸಿಂಧುದಾತ. ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ. ಸಾಂಬ ಜೈ ನಮ ಪಾರ್ವತಿ ಪತಿಯರ ಮಹಾದೇವ್. ಅಲಕ್ ನಿರಂಜನ ಗುರುಮಲ್ಲೇಶ್ವರ ಮಹಾಪ್ರಭು, ಶ್ರೀಮನ್ ನಿರಂಜನ ಭಿಕ್ಷೇಶ್ವರ ಮಹಾಸ್ವಾಮಿ ಜೈಪರ. ಬಸವಾದಿ ಬ್ರಹ್ಮತರ ಪಾದಕ್ಕೆ ಬಹುಪರ. ಶ್ರೀ ಬಸವೇಶ್ವರ ಕಲಾ ಸಂಘಕ್ಕೆ, ಶ್ರೀ ಗುರುಮಲ್ಲೇಶ್ವರ ಕಲಾ ಸಂಘಕ್ಕೆ, ಶ್ರೀ ಮಲೆ ಮಹದೇಶ್ವರ ಕಲಾ ಸಂಘಕ್ಕೆ.